ಕನ್ನಡ ಮನಸ್ಸುಗಳಿಗೆ ಏನಿವತ್ತು ನಾವು ಅರ್ಬಾಜ್ನ ಹುಟ್ಟದ ಹಬ್ಬ, ಕನ್ನಡ ಅರ್ಬಾಜಿಗೆ ಹುಟ್ಟದ ಹಬ್ಬ ಮಾಡ್ತಾ ಇದೀವಿ. ಅದು ನಾನು ಶುಭಾಶಯಗಳು ಹೇಳ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ಬಹುಜನ ಕನ್ನಡ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅರ್ಬಾಜ್ ಅವರು ಆಶೀರ್ವಾದನ ತಗೊಂಡು ಎಲ್ಲ ಹುಟ್ಟುಹಬ್ಬದ ಇದೇ ಸಂತೋಷದಲ್ಲಿ, ಇದೇ ನಗ್ತಾ ಕನ್ನಡಿಗರಿಗ ಒಂದು ಸಂಘಟನೆಯ ಕಟ್ಟಿ ಒಳ್ಳೆ ಹೆಸರು ತಂದು ಒಳ್ಳೆ ಇದರಿಂದ ಇರೋಕ್ಕೆ ಎಲ್ಲರಿಂದನೂ ಎಲ್ಲ ಕಡೆಯಿಂದನೂ ಕಡೆಗಿರೋದು ಆಶೀರ್ವಾದ ಮಾಡಿ ನಮ್ಮ ಅರ್ಬಾಜ್ ಅವ್ರಿಗೆ ಫುಲ್ಲ ಇದಾಕಿತ್ತ. ಥ್ಯಾಂಕ್ಸ್. ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷ ಸದಸ್ಯ ಅರ್ಬಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಕನ್ನಡ ಅರ್ಬಾಜ್ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ಸೈಯದ್ ಅರ್ಬಾಜ್ ಅವರು ಹುಟ್ಟುಹಬ್ಬದ ಸಂದರ್ಭವಾಗಿ ಆಟೋ ಸ್ಟ್ಯಾಂಡ್ ಮಾಡೋಣ ಅಂತ, ಊಟದ ವ್ಯವಸ್ಥೆ ಮಾಡೋಣ, ಅನ್ನದಾನ ಮಾಡೋದು ಬೇಡ ಅಂದ್ಬಿಟ್ಟು ದರ್ಗಾದಲ್ಲಿ ಹೋಗಿ ಬಡವರಿಗೆ ಅನ್ನ ನೀಡಿ, ದೇವಸ್ಥಾನದಲ್ಲಿ ನೀಡಿ, ಮತ್ತು ನೂಗಲ್ ಬಂಡಿಯಲ್ಲಿ ಬೆಳಗ್ಗೆಯಿಂದ ಅನ್ನದಾನ ಮಾಡಿ ಆಟೋ ಸ್ಟ್ಯಾಂಡಲ್ಲಿ ಅವರಿಗೆ ನಮ್ಮ ಆಟೋ ಚಾಲಕರ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಮುಳುಭಾಗದ ತಾಲೂಕಿನ ಜನತೆಗೆ ನಮಸ್ಕಾರ ಹೇಳ್ತಾ ನನ್ನ ಮಾತು ಶುರು ಮಾಡ್ತೀನಿ. ಏನಂದರೆ, ಇವತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆಯ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಮ್ಮ ಅರ್ಬಾಜ್ ಅವರ ಹುಟ್ಟುಹಬ್ಬವನ್ನು, ಕನ್ನಡ ಅರ್ಬಾಜ್ ಅವರ ಹುಟ್ಟುಹಬ್ಬವನ್ನು ಆಚರಣೆಯಾಗಿ ಅದ್ದೂರಿಯಾಗಿ ಮಾಡಲಾಗ್ತಾ ಇದೆ. ಇವತ್ತು ನಾವು ಅರ್ಬಾಜ್ ಅವರು ಪ್ರತಿ ವರ್ಷವೂ ಇದೇ ಥರ ಮಾಡಬೇಕು. ಯಾಕಂದರೆ ಅವರು ಹಲವಾರು ಅವ್ರ ಉದ್ದೇಶನೇ ಅವರು ಬೇರೆ ಥರ ಇರುತ್ತೆ. ಈ ವರ್ಷ ಊಟ ವ್ಯವಸ್ಥೆ, ಊಟದ ಒಂದು ದರ್ಗಾದಲ್ಲಿ, ನಮ್ಮ ದೇವಸ್ಥಾನ ಆಂಜನೇಯ ದೇವಸ್ಥಾನ ಟೆಂಪಲಲ್ಲಿ ಪ್ರತಿಯೊಂದು ಇದರಲ್ಲಿ ನಾನು ಊಟ ದಾನ ಮಾಡಬೇಕು, ಊಟ ಕೊಡಬೇಕು ಅಂತ ಅವರ ಒಂದು ಅನಿಸಿಕೆ, ಒಂದು ಒಳ್ಳೆಯ ಅನಿಸಿಕೆ. ಅದಕ್ಕೆ ಅವರ ಹುಟ್ಟುಹಬ್ಬ ಆಚರಣೆ ಇವತ್ತೆಲ್ಲ ಸೇರಿ ಆಟೋ ಚಾಲಕರ ಒಂದು ಇದರಲ್ಲಿ ನಾವು ಇವತ್ತು ಹುಟ್ಟುಹಬ್ಬ ಒಂದು ಕಾರ್ಯಕ್ರಮ ಅಲ್ಲೂ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಅವ್ರಿಗೆ ಇದೇ ಥರ ನೂರಾರು ಹುಟ್ಟುಹಬ್ಬಗಳು ಮಾಡಿಕೊಂಡು ಅವರು ಚೆನ್ನಾಗಿರ್ಬೇಕಂತ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ಕೊಂತ ನನ್ನ ಈ 4 ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಫಸ್ಟ್ ಶಾಲ್ ಹಾಕು, ಮತ್ತೆ ಟೋಪಿ ಹಾಕೋದು. ಶಾಲು ಹಾರ ಹಾಕುವಾಗ ಉದ್ರೋಗ್ತದ. ದಾರಿ ಬಿಡ್ರಿ, ಒಂಚೂರು ದಾರಿ ಬಿಡು. ಕನ್ನಡ ಅರ್ಬಾಜ್ ಅವ್ರಿಗೆ, ಕನ್ನಡ ಅರ್ಬಾಜ್ ಅವ್ರಿಗೆ, ಕನ್ನಡ ಅರ್ಬಾಜ್ ಅವ್ರಿಗೆ. ಕನ್ನಡ ಅರ್ಬಾಜ್ ಹುಟ್ಟುಹಬ್ಬಕ್ಕೆ, ಕನ್ನಡ ಅರ್ಬಾಜ್ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ಕನ್ನಡ ಅರ್ಬಾಜ್ಗೆ, ಕನ್ನಡ ಅರ್ಬಾಜ್ಗೆ, ಕನ್ನಡ ಅರ್ಬಾಜ್ಗೆ.